ಅವರೆಲ್ಲ ಪಕ್ಷೇತರ ಅಭ್ಯರ್ಥಿಯೊಬ್ಬರ ಪರ ಕಾರ್ಯಕರ್ತರು. ಪಾಲಿಕೆ ಎಲೆಕ್ಷನ್ ಪ್ರಚಾರಕ್ಕಾಗಿ ಬಂದಿದ್ರು. ಅಲ್ಲಿಗೆ ಬಂದ ಇನ್ಸ್ಪೆಕ್ಟರ್ ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ದಾರೆ, ಸ್ವತಃ ಅಭ್ಯರ್ಥಿನೇ ಆರೋಪ ಮಾಡಿದ್ದಾರೆ. ಅಸಲಿಗೆ ಅಲ್ಲಿ ನಡೆದಿದ್ದಾದ್ರೂ ಏನು, ಡೀಟೇಲ್ ಆಗಿ ಹೇಳ್ತೀವಿ ಈ ಸ್ಟೋರಿ ನೋಡಿ. ಹುಬ್ಬಳ್ಳಿ ಪಾಲಿಕೆ ಚುನಾವಣೆ ಕಾವು ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಕಾಂಗ್ರೆಸ್, ಬಿಜೆಪಿ ಸೇರಿದಂತೆ ಇತರೆ ಪಕ್ಷದ ಅಭ್ಯರ್ಥಿಗಳು ಭರ್ಜರಿ ಪ್ರಚಾರದಲ್ಲಿ ತೊಡಗಿದ್ದಾರೆ. ಹೀಗೆ ನಿನ್ನೆ ಕೂಡ ವಾರ್ಡ್ ನಂಬರ್ 82ರ ಪಕ್ಷೇತರ ಅಭ್ಯರ್ಥಿ ಮೋಹನ ಸುಂಡಿ ಪ್ರಚಾರಕ್ಕಿಳಿದ್ರು. ನೂರಾರು ಮಂದಿ ಬೆಂಬಲಿಗರ ಜೊತೆ ವಾರ್ಡ್ ಜನರನ್ನ ಭೇಟಿ ಮಾಡಿ ತಮ್ಮ ಪರ ಮತ ಚಲಾಯಿಸಿ ಅಂತ ಮತದಾರರಿಗೆ ಮನವಿ ಮಾಡ್ತಿದ್ರು. ಆದ್ರೆ ಅಲ್ಲಿ ಸೇರಿದ್ದ ನೂರಾರು ಮಂದಿಯನ್ನ ನೋಡಿ ಸಿಟ್ಟಿಗೆದ್ದ ಬೆಂಡಿಗೇರಿ ಠಾಣೆ ಇನ್ಸ್ಪೆಕ್ಟರ್ ಶ್ಯಾಮರಾವ್ ಸಜ್ಜನ್ ಸಹಜವಾಗಿಯೇ ಕೆಂಡಾಮಂಡಲರಾದರು. ಕೋವಿಡ್ ನಡುವೆಯೂ ಸಾಮಾಜಿಕ ಅಂತರ ಕಾಪಾಡದೆ ಪ್ರಚಾರಕ್ಕಿಳಿದಿದ್ದೀರಾ ಅಂತ ಪ್ರಶ್ನಿಸಿದ ಇನ್ಸ್ಪೆಕ್ಟರ್ ಪಕ್ಷೇತರ ಅಭ್ಯರ್ಥಿ ಅಸುಂಬಿ ಮತ್ತು ಕಾರ್ಯಕರ್ತರೊಂದಿಗೆ ವಾಗ್ವಾದಕ್ಕಿಳಿದರು. ಈ ವೇಳೆ ಏರುದನಿಯಲ್ಲಿ ಮಾತನಾಡಿದ ಕಾರ್ಯಕರ್ತನ ವಿರುದ್ಧ ಸಿಟ್ಟಿಗೆದ್ರು. ಹೀಗಾಗಿ ಪೊಲೀಸರು ಮತ್ತು ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ ನಡೆಯಿತು. ಪೊಲೀಸರ ಈ ವರ್ತನೆ ಬಗ್ಗೆ ಅಸಮಾಧಾನಗೊಂಡ ಅಭ್ಯರ್ಥಿ ಮೋಹನ್ ಅಸುಂಡಿ, ಕಾಂಗ್ರೆಸ್ ಬಿಜೆಪಿ ಪಕ್ಷದ ನಾಯಕರು ಹಾಗೂ ಶಾಸಕರು ಬಂದು ಇಲ್ಲಿ ನೂರಾರು ಜನರೊಂದಿಗೆ ಪ್ರಚಾರ ಮಾಡಿದ್ರು, ಆಗ ಪೊಲೀಸರು ಈ ರೀತಿ ಪ್ರಶ್ನೆ ಮಾಡಿರಲಿಲ್ಲ. ಆದ್ರೆ ನಾನು ಪಕ್ಷೇತರ ಅಭ್ಯರ್ಥಿಯಾದ ಕಾರಣ ಅವರು ನನ್ನ ಮೇಲೆ ಈ ರೀತಿಯಾದ ವರ್ತನೆ ತೋರ್ತಾ ಇದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಮಹಾನಗರ ಪಾಲಿಕೆ ಚುನಾವಣೆ ಪ್ರಾರಂಭ ಆಗಿದ್ದ ಕೂಡ ನಾವು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೇವೆ. ಬಿಜೆಪಿಯಿಂದ ಸ್ಪರ್ಧೆ ಮಾಡಿದ್ದಾರೆ, ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದ್ದಾರೆ. ಸನ್ಮಾನ್ಯ ಚುನಾವಣಾ ಅಧಿಕಾರಿಗಳಾಗಲಿ, ಬೆಂಡಿಗೇರಿ ಠಾಣೆ ಅಧಿಕಾರಿಗಳಾಗಲಿ, ಬಿಜೆಪಿಯವರ ರ್ಯಾಲಿ ತೆಗೆದಾಗ ಸುಮ್ಮನೆ ಇರ್ತಾರ, ಕಾಂಗ್ರೆಸ್ನ ರ್ಯಾಲಿ ತೆಗೆದಾಗ ಸುಮ್ಮನೆ ಇರ್ತಾರ. ಪಕ್ಷೇತರವಾಗಿ ರ್ಯಾಲಿ ತೆಗೆದಾಗ ಜನರು ಭಾಳಷ್ಟು ಬೆಂಬಲ ಕೊಡ್ತಾರ, ಕೊಟ್ಟು ನಮ್ಮನ್ನು ಇದು ಮಾಡಾಕುತ್ತಾರ. ಇವರು ಅಧಿಕಾರಕ್ಕೆ ಮನೆ ಹಾಕುತ್ತಾರ, ಯಾರ್ದೋ ಅಧಿಕಾರ ಯಾರ್ದೋ ಇದು ಒತ್ತಡಕ್ಕೆ ಬಂದ ಬಂದು ಈ ರೀತಿ ಇದು ಮಾಡಾಕುತ್ತಾರ. ಜನರು ನಮ್ಮ ಪರವಾಗಿದ್ದಾರೆ, ಸಾಕಷ್ಟು ಬೆಂಬಲ ಕೊಡ್ತಾ ಇದ್ದಾರೆ. ನಾವೇನು ಜನರಿಗೆ ದುಡ್ಡು ಕರ್ಕೊಟ್ಟು ಏನು ಕರ್ಕೊಂಡಿಲ್ಲ, ಓಣಿ ಜನ ತಾವಾಗಲೇ ಕ್ಯಾನ್ವಸಿಗೆ ಬರಬೇಕಂತ ನಮ್ಮ ಕೂಡ ಪ್ರಚಾರಕ್ಕೆ ಬರ್ತಾ ಇದ್ದಾರೆ. ಬೇರೆ ಬೇರೆ ಪಾರ್ಟಿಯವರು ದುಡ್ಡು ಕೊಟ್ಟು ಬೇರೆ ಬೇರೆ ಊರಿಂದ ಬೇರೆ ಬೇರೆ ವಾರ್ಡ್ಗಳಿಂದ ತರ್ತಾ ಇದ್ದಾರೆ. ಅವಾಗ ಇವರು ಸುಮ್ಮನೆ ಕೂತಿರ್ತಾರೆ, ಬೆಂಡಿಗೆರೆ ಠಾಣೆಯವರು, ಚುನಾವಣಾ ಅಧಿಕಾರಿಗಳು, ಯಾರ್ದೋ ಅಧಿಕಾರಕ್ಕೆ, ಯಾರ್ದೋ ದೊಡ್ಡ ರಾಜಕಾರಣಿಗಳ ಅಧಿಕಾರಕ್ಕೆ ಇಲ್ಲಿ ಬಂದು ತಮ್ಮ ಮಕ್ಕಳು ಹೇಳಿದ್ರು ನಾವು ಮನೆಗೆ ಹೋಗ್ತಾ ಇದ್ದೀವಿ, ಯಾಕೆ ಸರ್ ಹಿಂಗೆ ಯಾಕೆ ಮಾಡಕ್ ಕೂತೀರಿ ಅಂತಂದ್ರೆ ನಮ್ಮ ಕಾರ್ಯಕರ್ತರಿಗೆ ಅವ್ಯಾಸ ಶಬ್ದದಿಂದ ಮಾತಾಡೋದು, ಬೇಯಿದು ಹೊಡೆದು ಮಾತಾಡ್ತಾ ಇದ್ದಾರೆ. ಇನ್ನು ಇದೆಲ್ಲ ರಾಷ್ಟ್ರೀಯ ಪಕ್ಷಗಳು ನಡೆಸ್ತಾ ಇರೋ ರಾಜಕೀಯ ಕೈವಾಡ. ಪಕ್ಷೇತರ ಅಭ್ಯರ್ಥಿ ಗೆಲ್ತಾರೆ ಅನ್ನೋ ಭಯದಿಂದ ಇಂತಹ ಕೆಲಸ ಮಾಡ್ತಾ ಇದ್ದಾರೆ. ನ್ಯಾಯ ಎಲ್ರಿಗೂ ಒಂದೇ, ಅಧಿಕಾರ ಇದೆ ಅಂತ ಪೊಲೀಸರ ಮೂಲಕ ದರ್ಪ ತೋರಿದ್ರೆ ನಾವು ಕೈಕಟ್ಟಿ ಕುಳಿತುಕೊಳ್ಳೋದಿಲ್ಲ, ಡಿಸಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತೀವಿ ಅಂತ ಕಾರ್ಯಕರ್ತರು ಈ ವೇಳೆ ಎಚ್ಚರಿಕೆ ನೀಡಿದರು. ಒಟ್ಟಾರೆ ಕೋವಿಡ್ ಮೂರನೇ ಅಲೆ ಆತಂಕ ಸೃಷ್ಟಿಸಿರುವ ಮಧ್ಯೆ ಪಾಲಿಕೆ ಚುನಾವಣೆ ಇದೀಗ ಪೊಲೀಸರಿಗೆ ನುಂಗಲಾಗದ ತುತ್ತಾಗಿದೆ. ಆಂತರಿಕದಿಂದ ಕಾನೂನನ್ನ ಗೌರವಿಸ್ತೇವೆ ನಾವು, ಅದನ್ನ ಪಾಲಿಸಿ ಚುನಾವಣೆ ಮಾಡ್ತೇವೆ. ಇವತ್ತು ನಾವು ಚುನಾವಣೆ ಮಾಡಕ್ಕಂತಿಲ್ಲ, 20 ವರ್ಷಗಳಿಂದ ಚುನಾವಣೆ ಮಾಡಕತ್ತೀವಿ. ಚುನಾವಣೆ ಕರೋನಾ ನೀತಿ ನಿಯಮಗಳನ್ನು ನಾವು ಪಾಲನೆ ಮಾಡಿ ಮಾಡತ್ತೀವಿ. ಒಟ್ಟಾರೆ ಕೋವಿಡ್ ಮೂರನೇ ಅಲೆ ಆತಂಕ ಸೃಷ್ಟಿಸಿರುವ ಮಧ್ಯೆ ಪಾಲಿಕೆ ಚುನಾವಣೆ ಇದೀಗ ಪೊಲೀಸರಿಗೆ ನುಂಗಲಾಗದ ತುತ್ತಾಗಿದೆ. ಯಾರು ಬಂದಿರೋ ಕೇಸರಿಸ್ ಆಗಿರ್ತೈತೆ. ಒಂದ್ ನಿಮಿಷ ಬಿಜೆಪಿ ಅವ್ರು ಬಂದಿದ್ರು, ಅವ್ರು 200-300 ಜನ ಅವ್ರಿಗೆ ಕೇಸರಿ. ಒಂದ್ ನಿಮಿಷ ನೀ ಹೇಳೋ ಸುಳಿ, ನನಗೆ ಅಲ್ಲಿ ಪ್ರಾಬ್ಲಮ್ ಆಗ್ತಿದೆ. ಎಲ್ಜಿ ಕೂಡ ಹತ್ರ ಪ್ರಾಬ್ಲಮ್ ಕೇಳ್ತು, ಅಲ್ಲಿ ಹೋಗಿ ಮಾಡ್ಕೊಂಡು ನೀವ್ ಏನ್ ಮಾಡಿದ್ರು ಮಾಡ್ಕೊಂಡು. ನೀವಿನ್ನು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರೆ ನಮ್ಮ ಚಾನೆಲ್ ನ ಫಾಲೋ ಮಾಡಿ. ವಿನುತಾ ಹವಾಲ್ದಾರ್, ಕರ್ನಾಟಕ ಟಿವಿ, ಇದು ಕನ್ನಡಿಗರ ಧ್ವನಿ.